ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಶ್ರೀ ಮಾರುತಿ के ಉಚ್ಚಮ್ಮ ದೇವಿ के ಬಸವಣ್ಣ ದೇವರಿಗೆ ಶ್ರೀ ಮಾರಮ್ಮ ದೇವರಿಗೆ बोलो भारत माता की जय बोलो भारत माता की जय बोलो भारत माता की जय जय बरले ಒಗ್ಗಟ್ಟರಲ್ಲಿ बोलो भारत माता की ನಮ್ಮ ವಿವಾಹವು ನೆರವೇರಿತು. ಇದರಿಂದ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಪ್ರೇಯಸಿ ತರ ಸ್ವಾಗತ ನಲ್ಲನೆ ನಿನ್ನ ನೋಡುತ್ತಾ ಮಾತಾಡುತ್ತಾ ನೋಡುತ್ತಾ
ನಕ್ಷತ್ರದಂತೆ ಹೊಳೆಯುವ ನಿನ್ನ ಕಣ್ಣುಗಳು, ಕೆಂಪಾದ ಕೆನ್ನೆಗಳು, ನೇರಳೆ ಹಣ್ಣಿನಂತ ನಿನ್ನ ತುಟಿಗಳು. ಪ್ರೇಯಸಿ, ಪ್ರಿಯಾ, ನಿನ್ನಂತಹ ಸೌಂದರ್ಯ ರಾಣಿಯನ್ನು ಪಡೆದ ನಾನೇ ಧನ್ಯ. ಹೌದು ಸ್ವಾಮಿ. ಹೌದು ಪ್ರೇಯಸಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿ. ಅರಳಿದೆ ಆಸೆಯು ಮನದೊಳಗೆ, ಬಳಲಿದೆ ವಿರಹದ ನಿಶೆಗಳಿಗೆ. ಅರಳಿದೆ ಆಸೆಯು ಮನದೊಳಗೆ, ಬಳಲಿದೆ ವಿರಹದ ನಿಶೆಗಳಿಗೆ. ಸೌಂದರ್ಯ ರಾಣಿ ಪ್ರೇಮಾನುರಾಗಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿ. ಜನ್ಮದ ಜೋಡಿಯು ನಿನಾದ ಮೇಲೆ ಸುಖವೇ ನಮಗಿನ್ನು. ನಿನ್ನ ಪ್ರೀತಿಯ ಮಡಿಲಲ್ಲಿ ತೇಲುವೆ ಚೆಲುವೆ ನಾನಿಂದು. ಜನ್ಮದ ಜೋಡಿಯು ನಿನಾದ ಮೇಲೆ ಸುಖವೇ ನಮಗಿನ್ನು. ನಿನ್ನ ಪ್ರೀತಿಯ ಮಡಿಲಲ್ಲಿ ತೇಲುವೆ ಚೆಲುವೆ ನಾನಿಂದು. ಸೌಂದರ್ಯ ರಾಣಿ ಲಲನಾಮಣಿ. ಸೌಂದರ್ಯ ರಾಣಿ ಲಲನಾಮಣಿ. ನನ್ನ ಬಾಳನು ಪ್ರೇಮದ ಮಧುವನ್ನು ಮಾಡಿದ ಮಧು ಮಾಲಿನಿ. ನನ್ನ ಬಾಳನು ಪ್ರೇಮದ ಮಧುವನ್ನು ಮಾಡಿದ ಮಧು ಮಾಲಿನಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿ. ಅರಳಿದೆ ಆಸೆಯು ಮನದೊಳಗೆ, ಬಳಲಿದೆ ವಿರಹದ ನಿಶೆಯೊಳಗೆ.
ಪ್ರಾಣೇಶ್ವರಿ, ಈ ನಿಮ್ಮ ಮುದ್ದಾದ ನುಡಿಗಳನ್ನು ಕೇಳಿ ಈ ನನ್ನ ಮೈಮನವು ರೋಮಾಂಚನವಾಗಿರುವುದು ಸ್ವಾಮಿ. ನಿಜವೇ ಪ್ರೇಯಸಿ? ಹೌದು ಪ್ರಿಯ. ಪ್ರಿಯತಮ, ಪ್ರಿಯತಮೆ, ರೋಮಾಂಚನ ಪ್ರೇಯಸಿ, ಪ್ರಿಯತಮ, ಅಲ್ಲಿ ನೋಡು. ಎಲ್ಲಿ ಸ್ವಾಮಿ? ಆ ಕೊಳದಲ್ಲಿ ಆ ಮುದ್ದಾದ ಹಂಸಗಳು ಹೇಗೆ ವಿಹರಿಸುತ್ತಿರುವವು. ನಿಜವಾಗಿಯೂ ನಿಜವಾಗಿಯೂ ಪ್ರೇಯಸಿ. ಕಾಣುತ್ತಿಲ್ಲವಲ್ಲ ಸ್ವಾಮಿ? ಅದೇ ರೀತಿ ನಾವು ಕೂಡ ಸ್ವಲ್ಪ ಕಾಲ ಕಳೆಯುತ್ತೇವೆ. ತಮ್ಮಿಚ್ಛೆಯಂತಾಗಲಿ ಪ್ರಿಯ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ. ಬರಬೇಕು ಸ್ವಾಮಿ. ತರ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ. ಅನುಸರಿ ಸರಸವನಾಡುವ ನಾವು ಬಾರೆ ಯುವತಿ, ಬಾರೆ ಪ್ರೇಯಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ. ಅನುಸರಿ ಸರಸವನಾಡುವ ನಾವು ಬಾರೆ ರೂಪಸಿ, ಬಾರೆ ಪ್ರೇಯಸಿ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಗೆ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಗೆ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿರುವುದು ಸುಖ ಶಾಂತಿ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿರುವುದು
ಪ್ರೇಯಸಿ. ಆಹಾ, ಎಷ್ಟೇ ಆಗಲಿ ನೀವು ನನ್ನ ಪ್ರೇಮದ ಪೂಜಾರಿ ಅಲ್ಲವೇ ಪ್ರಿಯಾ? ಹೌದು ಪ್ರೇಯಸಿ. ಪ್ರಾಣೇಶ್ವರಿ. ಪ್ರಿಯತಮೆ. ಆ ಇಂದ್ರಲೋಕದಲ್ಲಿರುವ ರಂಬೆ, ಊರ್ವಶಿ, ಮೇನಕೆಯರನ್ನು ನಾಚಿಸುವಂತಹ ನಿನ್ನಂತಹ ಸೌಂದರ್ಯವತಿಯನ್ನು ಪಡೆಯಲು ನಾನು ಬಹುಕಾಲ ತಪಗೈದನು ಪ್ರೇಯಸಿ. ಹೌದು ನಿಮ್ಮನ್ನು ಪತಿಯಾಗಿ ಪಡೆದು ನಾನು ಧನ್ಯಳಾದ ಪ್ರಿಯಾ. ಹೌದು ಪ್ರೇಯಸಿ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು
ಬೆಸುಗೆಯಲ್ಲಿ ಹಗಲು ഇരുಳಾಯ್ತು ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ತನಲ್ಲಿ ನಮ್ಮ ಬೆಸುಗೆಯಲ್ಲಿ ಹಗಲು ഇരുಳಾಯ್ತು ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ ಪ್ರಿಯತಮೇ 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 ನೀನು ಬಾಳಿನ ಜೀವವು ಪ್ರೇಮದ ರೂಪವು ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು ವೇಗಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ವೇಗಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಪ್ರಿಯತಮೇ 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 ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವನು ನಾನಾಗಲು ಓ ಪ್ರಿಯತಮೇ ಓ ಪ್ರಿಯತಮೇ ಪ್ರಿಯತಮೇ ಉತ್ತರ ನಾವು ಬಂದು ಬಹಳ ವೇಳೆ ಆಯ್ತಲ್ಲ ಸ್ವಾಮಿ. ಹೌದು ಪ್ರೇಯಸಿ ಅಂತಃಪುರಕ್ಕೆ ಹೊರಡೋಣ ಪ್ರಿಯ. ಹೋಗೋಣ ಪ್ರೇಯಸಿ ಬನ್ನಿ ಸ್ವಾಮಿ, ಅವಸರವೇಕೆ ಪ್ರೇಯಸಿ ಹೋಗೋಣ ಕೆಲಸ ಇರುದಲ್ಲ ಸ್ವಾಮಿ. ಉತ್ತರ ವಿರಾಟ ರಾಜನ ಪುತ್ರಿಯಾಗಿ ಮಧ್ಯಮ ಪಾಂಡವನಾದ ನನ್ನ ತಂದೆಯವರ ಪ್ರೀತಿಯ ಸೊಸೆಯಾಗಿ ಈ ಸಿಡಿಲಮರಿ ಅಭಿಮನ್ಯುವಿನ ಮುದ್ದಿನ ಮಡದಿ ನೀನಾದೆಯಲ್ಲವೇ ಪ್ರೇಯಸಿ ಹೌದು ಸ್ವಾಮಿ, ಅದೇ ನಾನು ಮಾಡಿದ ಭಾಗ್ಯ ಸ್ವಾಮಿ. ಪ್ರಿಯೆ ಪ್ರಿಯ, ವರವಾದೇನೆ ವಧುವಾದೇನೆ ಹಾಗೆ ಸ್ವಾಮಿ. ಪ್ರತಿ ಜನ್ಮದಲ್ಲೂ ಆಹಾ, ನೀ ನನ್ನವಳೇನೆ ನಿಜವಾಗಿಯೂ ಹೌದು ಪ್ರೇಯಸಿ ಆಹಾ. ವರವಾದಯೇನೆ ವಧುವಾದಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ವರವಾದಯೇನೆ ವಧುವಾದಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ
ಜನ ಚೆಲುವ ಚಂದಿಗೆ ನಮಾತೆ ಅನುರಾಗದ ರಾಜಮಾಲಿಗೆ ನಿನ್ನ ಮಗುವೆ ಬೆಳಗ್ಗೆ ಜನ ಚೆಲುವ ಚಂದಿಗೆ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಗೆ ತಿಲ್ಲಾನದ ಪೀಠವೇನೆ ಬಾ ಗಣೇಶ್ವರಿ ಪ್ರಿಯಕಂತ ಏನು ಬನ್ನಿ ಪ್ರಾಣವಲ್ಲಭ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ ಪರವಾದೆಯೇನೆ ಪರವಾದೆಯೇನೆ ಪ್ರತಿ ಜನ್ಮದಲ್ಲೂ ನನ್ನವಳೇನೆ ನಿನ್ನ ನೀಲಜಡೆ ಕಾಮನ ಬಿಲ್ಲು ನಿನ್ನ ಒಡಲೆ ಅನುರಾಗದ ಕಡಲು ನಿನ್ನ ನೀಲಜಡೆ ಕಾಮನ ಬಿಲ್ಲು ನಿನ್ನ ಒಡಲೆ ಅನುರಾಗದ ಕಡಲು ಆ ದೈವ ತಂದ ವರವು ಇದು ಪೂಜೆಯ ಫಲವು ದೈವ ತಂದ ಬಲವು ಪೂಜೆಯ ಫಲವು ನನ್ನವಳಾದೆ ಪ್ರೇಯಸಿ ಪ್ರಿಯ ಪ್ರಾಣಕಾಂತೆ ಪ್ರಾಣವಲ್ಲಭ ಪ್ರಾಣೇಶ್ವರಿ ಪ್ರಾಣೇಶ್ವರ ಹೃದಯೇಶ್ವರಿ ಹೃದಯೇಶ್ವರ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದೆಯೇ ಮಗುವಾದೆಯೇ ಜನ್ಮದಲ್ಲೂ ನನ್ನವಳೇನೆ ವರವಾದೆಯೇ ಮಗುವಾದೆಯೇ ಜನ್ಮದಲ್ಲೂ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಗಿನ್ನರಿ ಸುರಗಿನ್ನರಿ ಸುರಗಿನ್ನರಿಯೇ ಪ್ರಿಯ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಗಿನ್ನರಿ ಸುರಗಿನ್ನರಿ ಸುರಗಿನ್ನರಿಯೇ ಮನಮಂಜರಿ ಮನಮಂಜರಿ ರಾಜಕುಮಾರಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನನ್ನವಳೇನೆ ಕೃಷ್ಣ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನನ್ನವಳೇನೆ ಉತ್ತರ ನೀನು ಹೇಳಿದ ಹಾಗೆ ನಾವು ಬಂದು ತುಂಬ ವೇಳೆ ಆಯಿತು ಹೌದೌದು ಸ್ವಾಮಿ ಈಗ ಹೊರಡೋಣವೇ ಹಾಗೆ ಆಗಲಿ ಪ್ರಿಯ ಹೊರಡುವ ಮುನ್ನ ಒಂದು ಗಾನವನ್ನು ಪಾಡೋಣವೇ ಹಾಗೆ ಆಗಲಿ ಸ್ವಾಮಿ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಲೋಕ ಸುಂದರಿಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ
ಸಪ್ತಸ್ವರದ ಧ್ವನಿಯವಳೆ ಕಾಮನ ಕಣ್ಣ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ಗಣೇಶ್ವರಿ ಕಣ್ಮಣಿಯೇ ಓ ಕಣ್ಮಣಿಯೇ ಕರುಣಾಡ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ
ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ. ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ. ಮೃದು ಮಧುರಾಧರ ಸುಮಧುರ ಭಾಗಿನಿ. ಮೃದು ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ. ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ. ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವ ಸಿರಿ ಸುರಚಿರ ನವರಾಗ ಲೀಲಾ. ನವ ಸಿರಿ ಸುರಚಿರ ನವರಾಗ ಲೀಲಾ. ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ. ರುಕ್ಮಿಣಿ, ದ್ವಾರಕೆಗೆ ಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ದೇವ? ರುಕ್ಮಿಣಿ, ದೇವ, ಸತ್ಯವಂತರು ಧರ್ಮಶೀಲರು ಆದ ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಅಲ್ಲದೆ ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಯುಧಿಷ್ಠಿರನು ತಮಗೆ ನ್ಯಾಯಸಮ್ಮತವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ತಮ್ಮ ಕುಲಪುರೋಹಿತರಾದ ದೌಮ್ಯರನ್ನು ಸಂಧಿಗಾಗಿ ಆ ದುರ್ಯೋಧನನ ಬಳಿಗೆ ಕಳುಹಿಸಿದನು ರುಕ್ಮಿಣಿ.
ಆದರೆ ಆ ದರ್ಪಂದನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿಂತಂತಿದೆ. ಏನು ಪ್ರಿಯ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗ್ನಿಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದಲ್ಲಿ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲದಂತಾಯಿತು. ರುಕ್ಮಿಣಿ, ದೇವ, ನಾನು ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರಹೃದಯ ನಲಿಯುವುದು ಸಹಜ. ಏಳು ಶಿಶುಪಾಲಾದಿ ಗಾನ ಸಂಬಂಧಿಸಿದ ಆ ನಿಮ್ಮ ರಕ್ತತೃಷಿ ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಆದಾವ ದುಷ್ಕರ್ಮಿಗಳು ಜನ್ಮಿಸುವರು, ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲಿ. ರುಕ್ಮಿಣಿ, ಪರಮಾತ್ಮ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ಆಯುಧಗಳನ್ನು ಧರಿಸಿ ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಈ ಶೈನಾಗಾರದ ಮಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವಿದೊರೆತಂತಾಯಿತು. ಪರಮಾತ್ಮ, ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಅರಿತೇನು. ಆದರೆ ಇದು ಪರ್ಯಾಸವಲ್ಲ ತಾನೆ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ಇಡೀ ವಿಶ್ವ ಸೃಷ್ಟಿಯನ್ನೇ ನಲಿಸಿದ ಈ ಲಲಿತ ಕೃಷ್ಣನ ಮಧುರ ರೂಪವನ್ನು ಈ ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಲ್ಲೇ ಸಂಹರಿಸಿದ ಆತನ ಪ್ರಚಂಡ ಅಟ್ಟಹಾಸದಿಂದ ಈ ಜಗತ್ತಿನ ಹೃದಯವು ಇಂದಿಗೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಈ ಜನರು ನೋಡುವರು. ರುಕ್ಮಿಣಿ, ನಾನು ನಿರಸ್ತ್ರನು, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ಈ ದರ್ಪಾಂಧ ಕ್ಷತ್ರಿಯ ವೀರರನ್ನು ಇಲ್ಲಿಂದಲ್ಲಿಗೆ ಅಲ್ಲಿಂದಿಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ಆದರೆ ನಾನು ಆ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರಪೀಠ ಏರಬಲ್ಲದು ಎಂಬುದನ್ನು ಈ ಜಗತ್ತಿಗೆ ತೋರುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನೇ ಬೆಳಗುವೆನು. ರುಕ್ಮಿಣಿ, ಈ ಭಯಂಕರವಾದ ರಕ್ತ ಪ್ರಳಯದಲ್ಲಿ ಈ ನಿನ್ನ ಪತಿಯ ಕರಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ ಪ್ರೇಯಸಿ.
ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೆ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದರೆ ಕಾಯ್ದು ಕೊರವೆ ಜನರ ಏಕಿ ಚಿಂತನೆ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನು ಉಳಿಸುವೆ ಜಗದಿ ಏಕಿ ಚಿಂತನೆ ಚಿಂತನೆ. ಇಂತಹ ಅಪೂರ್ವ ಸಾಧನೆಯ ಉದ್ದೇಶವೇನು ಪರಮಾತ್ಮ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಈ ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ ಹಾಗೂ ನಿರಂತರ ಪರಿಶ್ರಮದ ಸವಿಗನಸು. ಯೌವನವನ್ನೇ ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿರುವುದು ರುಕ್ಮಿಣಿ. ಅದಕ್ಕಾಗಿಯೇ ಅಸಂಖ್ಯಾತ ದಾನವರನ್ನು ಸಂಹರಿಸಿದನು. ಆದರೂ ಸಹ ನನ್ನ ಕನಸು ಸಫಲವಾಗಲಿಲ್ಲ ಪ್ರೇಯಸಿ. ನಾನೀಗ ತಿಳಿದೆನು, ಮಾನವನೇ ಮಾನವ ಜಾತಿಯ ಪರಮ ಶತ್ರುವೆಂದು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು. ವಾಸುದೇವ, ಹೃದಯಿಸಿಯನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಹೃದಯಿಸಿಯನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದು ಗೈದೆನ್ನ ಹೃದಯ ರಂಗವ ಜಾದು ಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮದ ಶ್ರೀ ಮೋದದಿ ಸೆಳೆದ ಸದಮದ ಶ್ರೀ ಅಂಬುಜಿನಿಧಿ. ದೇವಿಯು ನಿನ್ನ ಭಾವನೆ ಬೆಸೆದಾಕೆ ನವಗುಣದ ಅತಿಶಯ ಭಾಗವಿ. ಆವ ದೇವಿಯು ನಿನ್ನ ಭಾವನೆ ಬೆಸೆದಾಕೆ ನವಗುಣದ ಅತಿಶಯ ಭಾಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ ನಿನ್ನ ರೂಪುರಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ನಿನ್ನ ರೂಪುರಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಸುರದಿ ಶುಭೋದಯದಿ ಶ್ರೀದೇವಿಯ ವಂದನ ಸುರದಿ ಶುಭೋದಯದಿ ಶ್ರೀದೇವಿಯ ವರ್ಷದ ಬಂದನ್ನ ಬಂದಿಯೋಳ ಆನಂದ ಪಡಿಸು ಬಂದನ್ನ ಬಂದಿಯೋಳ
ಆ ದುರ್ಯೋಧನನು ಸಂಧಿಯನ್ನು ನಿರಾಕರಿಸಿ ಯುದ್ಧದಲ್ಲಿ ಯಾದವರ ಸಹಾಯವನ್ನು ಬೇಡಲು ಬರುತ್ತಿರುವನು. ಬರಲಿ. ನನ್ನ ಪ್ರಾಣ ಮಿತ್ರನಾದ ಅರ್ಜುನನು ಸಹ ಯಾದವರ ಸಹಾಯವನ್ನು ಬೇಡಲು ಬರುತ್ತಿರುವನು. ಬರಲಿ. ನಾನು ಕ್ಷಣಕಾಲ ನಿದ್ರೆ ಬಂದವನಂತೆ ನಟಿಸಿ ಅವರವರ ಭಾವಾನುರೂಪಕ್ಕೆ ತಕ್ಕದಾದ ಪ್ರತಿಫಲವನ್ನೇ ಕೊಡುವೆನು. ನೀನು ಹೋಗು ಪ್ರೇಯಸಿ, ನಾನಿನ್ನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವ ವೇಳೆಗೆ ಭಾರತದ ಯುದ್ಧ ಇಲ್ಲವೇ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಆಗಲಿ ಪರಮಾತ್ಮ. ವಾಸುದೇವ, ನಾ